ಸೌಪದರಾಜ ಶಕುನೆ, ಹೇ ಸೌಪದರಾಜ ಶಕುನೆ, ದುಷ್ಟ ದುರ್ಯೋಧನ ಮನೆಯಲ್ಲಿ ಕೃಷ್ಣನು ಉಂಡು ಸುಖದ ಸುಪ್ಪತ್ತಿಗೆ ಬೆಳೆಯುತ್ತಿರುವೆಯ, ಯೋಚಿಸುತ್ತಿರುವೆಯ, ಹೋರಾಡುತ್ತಿರುವೆಯ ಶಕುನ ಶಪಥ, ಏನಾದ್ರು ದ್ವೇಷ, ಏನಾದ್ರು ಶಪಥ. ಈ ಸೌವರ ರಾಜ ಶಕುನಿಯ ಮಾತುಗಳನ್ನ ಹೊಲ್ಲಗೆಳೆಯುತ್ತಿರುವ ಅಧಮ ಮಾರ್ತಾಂಡ ಮಳ್ಳುಗಳೇ ಸಾಕು. ಏಕೆ ಏಕೆ ಕುಚಿನ್ ಬಸ ಬಳಿದು ಬಸಿರ ಬಗೆವ ಕುಹಕ ಕಂಠದ ಕರ್ಕಶ ಏಕೆ ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನ ಪ್ರಚೋದನೆಗೈತ್ತಿರುವ ಪ್ರಚಂಡ ಮಾರುತನ ಪ್ರಳಯ ತಾಂಡವ ಅಖಂಡ ಭರತ ಖಂಡಕ್ಕೆ ಕುಕ್ಷಿಕತೆಯ ಪ್ರವೀಣ ಮಾತ್ಸರ್ಯದ ಮಹಾನ್ ನಿಪುಣ ಸೂರ್ಯ ಚಿನ್ನಗಳಿಗೆ ಸರಿಸಾಟಿಯೆಂದೆನಿಸಿ ಮೆರೆಯುತ್ತಿರುವ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಗೋ. ಓ ನನ್ನ ಗಾಂಧಾರ ವಂಶಕ್ಕೆ ಕಾರಣಕರ್ತನಾದ ದುರ್ಜಾತ, ದುರ್ಮತ, ದುರುಳ ದುರ್ಯೋಧನನೇ ಕೇಳು. ನಿರಪರಾಧಿಗಳು ನನ್ನ ಗಾಂಧಾರ ವಂಶಕ್ಕೆ ವಂಶೋದ್ಧಾರಕನಾದ ನನ್ನ 99 ಮಂದಿ ಸಹೋದರರೊಡನೆ ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕಗ್ಗತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ತ ವಿಚಿತ್ರವಾದ ಹಿಂಸೆಗಳನ್ನು ನೆನೆದುಕೊಂಡರೆ ಒಬ್ಬ ಕೋಟಿ ಕಠೋರಿಗಳು ನನ್ನ ಹೃದಯವನ್ನು ನಾಡಿದಂತಿದೆ. ಸುಯೋಧನ, ನಮ್ಮೆಲ್ಲರಿಗೂ ನೀನು ನೀಡುತ್ತಿದ್ದ ಒಂದು ಹಿಡಿ ಹೊನ್ನ ಒಂದೇ ಒಳಲ ನೀರನ್ನು ನನ್ನ ಸಹೋದರರು ಅದೆಲ್ಲವನ್ನು ನನಗೆ ಕೊಟ್ಟು ನಿನ್ನ ಸರ್ವನಾಶದ ಮಂದನೆಯನ್ನು ನನಗೊಪ್ಪಿಸಿ ಒಬ್ಬೊಬ್ಬರಾಗಿಯೇ ಧರಾಧರ ದುರ್ಯೋಧನ ಒಬ್ಬೊಬ್ಬರಾಗಿಯೇ ಅತರಾದರು. ಅವರ ಚಿರಶೂನ್ಯ ದೃಷ್ಟಿಯು ನನ್ನ ಸ್ಥಿತಿ ಬಡಲದಿಂದ ಹೊಳೆಯದೆ ಉಳಿದು ನಿನ್ನ ನಿರಂತರ ನರಕಯಾತನೆಯಿಂದ ನೊಂದು ಬೆಂದು ಕುಂದಿ ಕುಶವಾಗಿರುವ ನನ್ನ ದೇಹವನ್ನು ಹಳುವಾಗಿ ಸುಯೋಧನ ಹಳುವಾಗಿ ಛಿದ್ರಿಸಿ ತೊಂಡರಿಸಿ ನೋಡಿದರು. ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು, ಪ್ರತಿಕಾರಕ್ಕೆ ಪ್ರತಿಕಾರವೆಂಬ ವಾಕ್ಯಗಳೇ ಹೊರೆತು ಮತ್ಯಾವ
ಹೋಲಿಸಲು ಸಾಧ್ಯವಿಲ್ಲ ದುರ್ಯೋಧನ. ಸುಯೋಧನ, ಹೊಂದಿನ ನನ್ನ ಸದ್ದಯವೆಂದು ಕಠೋರವಾಗಿದೆ. ಹಸಿವಿನಿಂದ ಸೆಳೆದು ನಿಂತ ಸರ್ಪವಾಗಿದ್ದೇನೆ. ಹೊಳಬೇಡಿ, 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 ಹೊಳಬೇಡಿ. ಓ ಸುಯೋಧನ, ನಿನ್ನ ತಮ್ಮಂದಿರ ಮುಂಡಗಳಿಂದ ನಿಮ್ಮನ್ನು ನರಕದಲ್ಲಿ ನಿರಂಜನಗೊಳಿಸುವೆನು. ದುಷ್ಟ ದುರ್ವಿಧಿ ಹಟ್ಟಹಾಸದಿಂದ ಮೆರೆತಿರುವ ದುರುಳ ದುರ್ಯೋಧನನೇ ಕೇಳು. ನಾನು ಸಹ ನಿನ್ನಂತೆ 100 ಜನ ಸಹೋದರನೊಳಗೊಂಡು ಸೂಪದರಾದ ಶಕುನಿ ಮಹಾರಾಜ್ ಏಕಚಕ್ರಾಧಿಪತಿಯಾಗಿ ಬೆರೆಯಬಹುದಾಗಿತ್ತು. ಆದರೆ ನಿನ್ನ ಕುಟಿಲ ತಂತ್ರಗಳಿಂದ ಅದೆಲ್ಲವೂ ಸರ್ವ ನಾಶವಾಯಿತು. ಆದರೂ ಚಿಂತೆಯಿಲ್ಲ. ಗತಸ್ಮರಣೆಯಿಂದ ಭವಿಷ್ಯವೂ ಹಲಸ್ಯವಾಗುವಂತೆ ಹಾಗೆ ಹೋಗಿ ಚಿಂತಿಸಿ ಪ್ರಯೋಜನವೇನು? ಈಗ ನಾನು ಸಹ ನಿನ್ನಲ್ಲಿಯೇ ಸೇರಿಕೊಂಡು ಮುಳ್ಳನ್ನು ಮುಳ್ಳಿಂದ ತೆಗೆಯಬೇಕು, ವಜ್ರವನ್ನು ವಜ್ರದಿಂದ ಛೇದಿಸಬೇಕು. ಮೋಸಗಾರನನ್ನು ಅದರಲ್ಲೂ ನಿನ್ನಂತ ಮೋಸಗಾರನನ್ನು ಮೋಸದಿಂದಲೇ ನಾಶ ಮಾಡಬೇಕೆಂಬ ಹಿರಿಯರ ನಾಣ್ಣುಡಿಯನ್ನು ಅನುಸರಿಸಿದ ನಾನು ಸುಯೋಧನ ನಿನ್ನನ್ನು ಅಡಿಗಡಿಗೂ ಅಡ್ಡದಾರಿ ಇಳಿಸಿ ಈ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ಈ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿ ಎಬ್ಬಿಸಿ ನಿನ್ನನ್ನು ನಿನ್ನ ತಮ್ಮಂದಿರೆಲ್ಲರನ್ನು ಸರ್ವನಾಶವಾಗುವಂತೆ ಮಾಡಿದರೆ ಕಪಟ ದೂತ ವಿದ್ಯಾತ ವಿಶಾಲ ರಾಜನಾದ ಈ ಶಕುನಿಗೆ ಎಲ್ಲಿ ಅದು ಆನಂದ, ಎಲ್ಲಿ ಅದು ಪರಮಾನಂದ? ಆನಂದ ಆನಂದ ಈ ಶಕುನಿಗೆ ಪರಮಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ. ಈ ಕುರುಕ್ಷೇತ್ರದಿಂದ ಆನಂದ. ಈ ಕುರುಕ್ಷೇತ್ರದ ಸಂಗ್ರಾಮ
ಏ ಕುರುಕುಲ ವಂಶವೇ ನಿರ್ನಾಮ ಸುಯೋಧನ ಈ ಕುರುಕ್ಷೇತ್ರದ ಸಂಗ್ರಾಮ ಈ ಕುರುಕುಲ ವಂಶವೇ ನಿರ್ನಾಮ ಆ ಪಾಂಡವರಿಗೆ ಜಯವೋ ಈ ಕೌರವರಿಗೆ ಅಪಜಯವೋ ಆ ಪಾಂಡವರಿಗೆ ಜಯವೋ ಈ ಕೌರವರಿಗೆ ಅಪಜಯವೋ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ಸೇಡಿನ ಸರ್ಪದ ಜೊತೆಯಲ್ಲಿ ಸರಸವನ್ನಾಡಲು ಬಯಸುವೆಯ ಸುಯೋಧನ ಸೇಡಿನ ಸರ್ಪದ ಜೊತೆಯಲ್ಲಿ ಸರಸವನ್ನಾಡಲು ಬಯಸುವೆಯ ನಿನ್ನ ವಿನಾಶಕ್ಕೆ ನಾಂದಿಯನಾಡೆ ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನು ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರ ಆನಂದ ಕೌರವ ಕುರಿಗಳ ಕೊಪ್ಪಿಸುವೆ ರಣದಲ್ಲಿ ಅವುಗಳ ಬಲಿ ಕೊಡುವೆ ಕೌರವ ಕುರಿಗಳ ಕೊಪ್ಪಿಸುವೆ ರಣದಲ್ಲಿ ಅವುಗಳ ಬಲಿ ಕೊಡುವೆ ದರ್ಪಣ ನೀಡುವೆ ಅನುಜರವೇ ದರ್ಪಣ ನೀಡುವೆ ಅನುಜರವೇ ನೆಮ್ಮದಿ ಒಂದು ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರು ಕಡಿಂದ ಆನಂದ ಸುಯೋಧನ ನೀನು ಸತ್ತು ಸೇರುವ ನರಕದ ಭಯಂಕರ ಹಿಂಸೆಗಿಂತಲೂ ಈ ಶಕುನಿಯಿಂದ ನಿನಗಾಗುವ ಹಿಂಸೆ ಅದೇ ಭಯಾನಕವೆನಿಸುವುದು ತಾಯಿಯ ಕಣ್ಣಿನಿಂದ ತೊಯ್ದು ಗುರು ಹಿರಿಯ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಯಿಸುತ್ತಾ ನಿನಗಾಗಿ ಒಂದು ನಿಟ್ಟಿಸಿರು ಬಿಡುವವರಿಲ್ಲದೆ ನರಕದ ಮಾರ್ಗವನ್ನು ತೋರಿಸುವೆನು ನರಕದ ಮಾರ್ಗವನ್ನು ತೋರಿಸುವೆನು ಯಾರಿಗೆ ಮಾವ ನರಕದ ಮಾರ್ಗ? ಅಲ್ಲವಯ್ಯ ನಿನ್ನ ಶತ್ರುಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನಿನ್ನ ಆಗಮನವಾಯಿತು. ಅದಕ್ಕೆ ಕೈಯ ಇಷ್ಟೊಂದು ಕೆಂಡದಂತ ಕೋಪ. ಮಾವ, ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ? ಚಿಂತೆ ಹೇಗೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟರೆಂದು ಈ ದಿನ ದೂತನು ಸಮಾಚಾರ ತಂದನಲ್ಲವೇ ಕೌರವೇಶ್ವರ? ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಈ ದುರ್ಯೋಧನನು ಅಸಹಾಯ ಶೂರನು. ತನ್ನೆರಡು ತೋಳ್ಬಳಗಳಿಂದ ಇಡೀ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಜ್ಞಾತಿ ಹಿಂಸೆ, ಸ್ವಯುತ್ಕಲಹ ಇದು ಉಚಿತವೇ ಶಕುನಿ? ಆ ದಿನ ನಾನು ದ್ವಾರಕಿಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಅಭಿಮಾನದಿಂದ ಆತನ ಮಾತುಗಳನ್ನೇ ನಿರಾಕರಿಸಿಬಿಟ್ಟೆ ಮಾವ. ಕೃಷ್ಣನು ಕ್ಷತ್ರಿಯ ಜಾತಿಯ
ಪರಮವೈರಿ. ಅವನ ಮಾತು ನಿನಗೆ ಪರಿಗ್ರಹವಲ್ಲ ಬಿಡು ಸುಯೋಧನ. ಸಹೋದರ ದುರಂತಕರ ಪಡಾದಾರಿಶೀಲ ದುರಂತಕರ ಪಡಾದಾರಿಶೀಲ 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 ಅಖಂಡ ಪಂಡ ಲಂಡ ಭೀಮನ ಅಖಂಡ ಪಂಡ ಲಂಡ ಭೀಮನ ಮಂಡೆ ಮರದ ಜಗದ ಮರದ ಮಂಡೆ ಮರದ ತುಂಡ ಮಾಡೆ ಜಗದ ಮರದ ಈಚಣ ದುರಂತಕರ ಪಡಾದಾರಿಶೀಲ ಪಡಾದಾರಿಶೀಲ ಪಡಾದಾರಿಶೀಲ. ಅಗ್ರಜ ಸಹೋದರ ಕೃಷ್ಣನ ಹಸ್ತವದಿಗೆ ಬಂದವನಂತೆ. ನಾಳೆ ಪಾತ್ರ ಕಾಲಕ್ಕೆ ರಾಜಸಭೆಯಲ್ಲಿ ಶಾಂತಿ ಸಂಧಾನ ಅಂತ ಅಗ್ರಜ. ಏನು ಸಹೋದರ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೆ. ಹಾಗಾದರೆ ನಡೆ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ, ಆ ದರ್ಪಿದ ಗೋಪಾಲಕನು ನಮ್ಮ ಸತ್ಕಾರ ನಿರ್ಕುಸುತ್ತಿಲ್ಲ. ಆಗಲಿ ರಾಜಪ್ರಸಾದಿ ದಾಟಿ ಆ ದರಿದ್ರ ವಿದುರ ಜೋಪಡಿಯನ್ನು ಆಶ್ರಯಿಸುವಂತೆ ನಾವೆಷ್ಟೊಂದು ಹೇಳೋಣ. ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತರ ಪರಾಧೀನನು, ಆತನಿಗೆ ವಿದುರನಂತ ಭಕ್ತರಲ್ಲದೆ ಮತ್ತಿನ್ಯಾರಿರುವರು? ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿಕೊಂಡು ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಆರು ರಾಯಿ ಬಾರಿಯಾಗಿ ಬಂದರು ನಮ್ಮ ರಾಜ ಮರ್ಯಾದೆ ತಿರುಗಿಸುತ್ತಿಲ್ಲ. ಅಪಮಾನಕರ ಕುಲಚಲ ಎಂಬ ಆ ಬಂಡ ಭೀಮನ ಗುಂಡಿಗೆ ಸೀಳಿ ಬಿಸಿರತ್ತ ಪಾನ ಮಾಡ ತರಕ ನನಗೆ ಶಾಂತಿ ಇಲ್ಲ. ಈಗಿರುವಾಗ ಸತ್ಕಾರ ಅಂತೆ ಸತ್ಕಾರ. ಒಪ್ಪದು ನಾನೇ ಒಪ್ಪದು. ಏಡಿ ಪಾಂಡವರ ಕೂಡಿ ಬಾಳುವುದು ಬೇಡವೋ ಬೇಸರವ. ಏಡಿ ಪಾಂಡವರ ಕೂಡಿ ಬಾಳುವುದು ಬೇಡವೋ ಬೇಸರವ. ಅಲೆ ಸಹೋದರ ಮಾವ, ನಾಡುದೊರೆಯದು ಕಾಡಿಗೋಗಲಿ, ನಾಡುದೊರೆಯದು ಕಾಡಿಗೋಗಲಿ, ಕೊಡಲಾರದು ರಾಜ್ಯವನ ಸೇವಲಾದು ರಾಜ್ಯವನ. ಮುಷ್ಟಿ ಪಾಂಡವರ ಮುಷ್ಟಿ ಮುರಿಯುತ್ತ ಮೆಟ್ಟಿ ಮರೆಯುವುದು ಜಗವಳಿಗೆ, ಮೆಟ್ಟಿ ಮರೆಯುವುದು ಜಗವಳಿಗೆ. ಸಹೋದರ ಒಂದೊಂದು ಸಾರಿ ನನ್ನ ತಮ್ಮನ ಕೋಪವನ್ನು ಶಾಂತಿಪಡಿಸಲು ನನಗೂ ಒಂದೊಂದು ಸಾರಿ ದುಸ್ಸಾಹಸ ಎನಿಸುವುದು. ನೋಡಿದಿರ ಮಾವ, ಮದಗಜಗಳೆಷ್ಟಿದ್ದರು ಏ ಸಿಂಹಕ್ಕೆ ಸಾಟಿಯಾಗುವುದೇ? ಈಗೇನು ಮಾಡುವುದು ಶಕುನಿ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ ಯುದ್ಧವೇ ಸಿದ್ಧವೆಂದು ಪ್ರತಿಭಟಿಸುವುದೇ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಆಗಿದ್ದ ಪಕ್ಷದಲ್ಲಿ ಈ ಕೌರವೇಶ್ವರನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನಾದ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸಿದ್ದನೆ. ಮಾವ, ಪ್ರಾರಂಭದಲ್ಲೇ ಸಹಿಸಲಾಗದಂತಹ ಅಪಮಾನ, ಭಕ್ತಿ ವೈರಾಗ್ಯಗಳಿಂದ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ಅದೇಗೆ ಸಹಿಸುವೆ ಕೌರವೇಶ್ವರ? ಮಾವ, ಸುಯೋಧನ, ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ? ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಅವನು ಅವತರಿಸಿದನು. ಅವನ ವೈರಾಗ್ಯ ಪ್ರದರ್ಶನಕ್ಕೆ ಯಾರು ಮರುಳಾಗಿ ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಅದು ಅಲ್ಲದೆ ನಿನ್ನ ಸ್ನೇಹಿತರಾದ ಜರಾಸಂಧ,
ಶಿಶುಪಾಲರು ನಿನಗೆ ಎಂತಹ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಹರಳು ಮರಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನ ಮೇಲೆ ಕುಳ್ಳಿರಿಸಿ ರಾಜ್ಯ ಲಕ್ಷ್ಮಿಯನ್ನು ವಶಪಡಿಸಿಕೊಂಡವನು. ಇಂಥವನಿಗೆ ಮನ್ನಣೆ ಏಕೆ ಕೌರವೇಶ್ವರ? ಮಾವ, ಹಾಗಾದರೆ ಆ ದಿನ ನನ್ನನ್ನು ದ್ವಾರಕಿಗೆ ಕಳಿಸಿದ್ದಾದರೂ ಏಕೆ ಮಾವ? ಆ ನಂದ ಗೋಪಾಲನ ಮನೆ ಬಾಗಿಲಲ್ಲಿ ನಿಂತು ಯುದ್ಧದ ಸಹಾಯ ಬೇಡುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವಾಗಿದ್ದೆ. ಅದಕ್ಕೊಂದು ಉದ್ದೇಶವಿತ್ತು. ಏನು ಮಾವ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದೇ? ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತವಾದ ಯಾದವ ಸೈನ್ಯವೇ ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವು ಈಗ ನಿನಗೆ ಒದಗಿರುವುದು. ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ, ಕೃಷ್ಣ ನನಗೆ ನೀನು ಬೇಡ, ನಿನ್ನ ವಿಜಯೋನ್ಮತ್ತವಾದ ಯಾದವ ಸೈನ್ಯವೇ ಸಾಕೆಂದು ನಿಸ್ಸಂಕೋಚವಾಗಿ ಹೇಳಬಹುದಿತ್ತು. ಪಾಪ ಆ ಅರ್ಜುನನು ಈ ಉಭಯ ಸಂಕಟದಿಂದ ನಿನ್ನನ್ನು ಪಾರು ಮಾಡಿದನಲ್ಲವೇ ಕೌರವೇಶ್ವರ? ಮಾವ, ಕೃಷ್ಣನು ನೀನು ಹೇಳುವಂತ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಇಡೀ ಪಾಂಡವರನ್ನೇ ಹಿಂಸಿಸಬೇಕಾಗುವುದಲ್ಲ. ಪಾಂಡವರನ್ನು ಕೃಷ್ಣನಿಂದಾಗಲಿ ಕೃಷ್ಣನಿಂದ ಪಾಂಡವರನ್ನಾಗಲಿ ಬೇರೆ ಮಾಡಲಾಗದು. ಹೇಗೆ ಮಾವ? ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು ಇರಬಹುದು. ಒಂದು ವೇಳೆ ನೀನು ಸಂಧಾನಕ್ಕೆ ಸಮ್ಮತಿಸಿ ಆ ಬಡ ಪಾಂಡವರಿಗೆ ರಾಜ್ಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಅಲ್ಲವಯ್ಯ, ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯನ್ನು ಪಗಡೆಯಾಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿನ ನಷ್ಟವಾಯಿತು. ಪುನಃ ಅದನ್ನು ಹೊಂದುವುದೆಂದರೇನು? ಸರಿಯಾಗಿ ಹೇಳಿದೆ ಸೌಬಲ ರಾಜ. ಕ್ಷತ್ರಿಯ ವೀರರಿಂದ ಅನುಭಕ್ತರಾದ ಕುರುಭೂಮಿಯನ್ನು ಭಿಕ್ಷುಕರ ಯಾಂಚನ ಅಂಜಲಿಡುವುದು ನಿನಗೆ ಉಚಿತವಲ್ಲ ಸುಯೋಧನ. ಆ ಬಡ ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸಾದರೆ ರಣಕ್ಷೇತ್ರದಲ್ಲಿ ಸೆಣಸಿ ರಾಜ್ಯ ಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ದೇಹಿ ದೇಹಿ ಎಂದು ಹೇಗೆ ದೈನ್ಯ ವೃತ್ತಿ? ಅಷ್ಟು ಮಾತ್ರವಲ್ಲ ಸುಯೋಧನ. ಸರಿಯಾಗಿ ಹೇಳಿದೆ ಸೌಬಲ ರಾಜ. ಪಾಂಡವರಿಗೆ ಯುದ್ಧವೇ ಹೊರತು ಒಂದು ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡಲಾಗುವುದಿಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಏನು ಮಾವ ನಿನ್ನ ಸಲಹೆ? ಅದು ಈಗ ಬೇಡ, ಯಥಾ ಸಮಯದಲ್ಲಿ ಜ್ಞಾಪಿಸಿಕೊಡುವೆನು. ಮಾವ, ಈ ನಿನ್ನ ಕೃತಿಮದ ಮೇಳೆಗೆ ಸಿಕ್ಕಿ ಇಡೀ ಕುರು ಸಾಮ್ರಾಜ್ಯವೇ ಕೊಚ್ಚಿ ಓಡಲು ಸರಿ. ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನನು
ಯಾವ ಕಾರ್ಯವನ್ನು ಮಾಡುವುದಿಲ್ಲ, ಮಾಡಲಾಗುವುದಿಲ್ಲ. ಮಾವ ವಂಶಣದೋಳ್ ಪಾಂಡವರ ಎಲ್ಲಿ ಹೋದರೇನು ನಿಮ್ಮ ಉಳಿಸಲು ಚಕ್ರವರ್ತಿಯಾದ ನನ್ನ ಕೆಣಗಿದ ಮತೋನ್ಮತ್ತ ದುರುಳ ದುಷ್ಟ ಹೇಳಿ ಸಿಗಿ ವಂಶಣದೋಳ್ ಪಾಂಡವರ ಆ ಹಾಲ ಕಡಲ ಕ್ಷಣದಿ ಕುಡಿಯುತ್ತ ಆ ಭೀಮ ನೊಡಲ ಭಯದು ಬಿಸಿರುತ್ತ ಈ ಕಡ್ಲ ಕಡಿದು ಮುರಿದು ಎಸೆಯುತ್ತ ಆ ನಿನ್ನ ಗದೆ ಪುಡಿ ಪುಡಿ ಮಾಡಿ ಹಾಲ ಗಡಲ ಕ್ಷಣದಿ ಕುಡಿಯುತ್ತ ಆ ಭೀಮ ನೊಡಲ ಬಗೆದು ಬಿಸಿರುತ್ತ ಈ ಕಡ್ಲ ಕಡಿದು ಮುರಿದು ಎಸೆಯುತ್ತ ಆ ನಿನ್ನ ಗದೆ ಪುಡಿ ಪುಡಿ ಮಾಡಿ ಧರ್ಮ ಬೆದರುತ್ತಿರೆ ಭೀಮ ನಡುಗುತ್ತಿರೆ ಪಾರ್ಥ ಅಳುತ್ತಲಿರೆ ಧರ್ಮ ಬೆದರುತ್ತಿರೆ ಭೀಮ ನಡುಗುತ್ತಿರೆ ಪಾರ್ಥ ಅಳುತ್ತಲಿರೆ ಕಣ್ಣಲ್ಲಿ ರೋಷದ ಬೆಂಕಿಯ ಎಲ್ಲಿ ಬಡ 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 ಸಿಗಿ ವಂಶಣದೋಳ್ ಪಾಂಡವರ ಎಲ್ಲಿ ಹೋದರೇನು ನಿಮ್ಮ ಉಳಿಸಲು ಚಕ್ರವರ್ತಿಯಾದ ನನ್ನ ಕೆಣಗಿದ ಮತೋನ್ಮತ್ತ ದುರುಳ ದುಷ್ಟ ದುರ್ಧರ ಸಿಗಿ ವಂಶಣದೋಳ್ ಪಾಂಡವರ ಆಕಾಶ ಎದುರು ಹೆದುರು ನಡುಗಿದೆ ಕಾರ್ಮೋಡ ಬಯಲಿ ಬೆದುರು ಚದುರಿದೆ ಈ ಭೂಮಿ ಕಡುಕ ಆ ಭೀಮ ನಡಲನ್ನು ಸೇಳೆ ಆಕಾಶ ಎದುರಿ ಹೆದುರಿ ನಡುಗಿದೆ ಕಾರ್ಮೋಡ ಬಯಲಿ ಬೆದುರು ಚದುರಿದೆ ಈ ಭೂಮಿ ಕಡುಕ ಶನನನಿದೆ ಆ ಭೀಮ ನಡಲನ್ನು ಸೇಳೆ ಸ್ವರ್ಗ ನರಕಗಳು ಎಲ್ಲ ಲೋಕಗಳು ನನ್ನ ಕಾಲಡಿಯಲ್ಲಿಟ್ಟು ಬಾಳುತ್ತಿರೆ ಸ್ವರ್ಗ ನರಕಗಳು ಎಲ್ಲ ಲೋಕಗಳು ನನ್ನ ಕಾಲಡಿಯಲ್ಲಿಟ್ಟು ಬಾಳುತ್ತಿರೆ ಎದುರಿಸಿ ಗೆಲ್ಲುವ ತೀರನು ಯಾರು ಬಿಡು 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 ಸಿಗಿ ವಂಶಣದೋಳ್ ಪಾಂಡವರ ಎಲ್ಲಿ ಹೋದರೇನು ನಿಮ್ಮ ಉಳಿಸಲು ಚಕ್ರವರ್ತಿಯಾದ ನನ್ನ ಕೆಣಗಿದ ಮತೋನ್ಮತ್ತ ದುರುಳ ದುಷ್ಟ ದುರ್ಧರ ನೀಡಿ ಸಿಗಿ ವಂಶಣದೋಳ್ ಪಾಂಡವರ ನಡೆ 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 ಕುರುಕುಲದ ಕುನ್ನಿಯೇ ನಡೆ ಕೊಬ್ಬಿದ ಕುರಿಯನ್ನು ಒಬ್ಬಿದ ರಣಮಾರಿಯ ಮುಂದೆ ಬಲಿ ಕೊಟ್ಟ ಹಾಗೆ ನಿನ್ನನ್ನು ಬಲಿ ಕೊಡದೆ ಹೋದರೆ ನಾನು ಶಕುನಿಯೇ. ಹೋಗು, ಆ ನಿನ್ನ ಹೆಂಡತಿಯಾದ ಭಾನುಮತಿಯ ಕುಂಜಕದಲ್ಲಿ ಸೇರು. ಹೋಗು, ಆ ಚಂದ್ರನ ಮೊರೆ ಹೋಗು. ಈ ರಾಹು ನಿನ್ನನ್ನು ಬಿಡುವುದಿಲ್ಲ. ಭಾಸ್ಕರನ ಕಿರಣದಲ್ಲಿ ಲೀನಾಗು. ನಾನು ಮಾತ್ರ ನಿನ್ನನ್ನು ಬಿಡುವುದಿಲ್ಲವೋ. ಕುರು ವಂಶದ ಕುಷ್ಠ, ಭರತ ವಂಶದ ಭ್ರಷ್ಟ, ಇದು ಪವಿತ್ರವಾದ ಗಾಂಧಾರ ಪಿಂಡ ಸುಯೋಧನ. ನಿನ್ನಂತೆ ಒಂದೇ ಪಿಂಡವನ್ನು ನೂರಾಗಿ ಹಂಚಿಕೊಂಡು ಹುಟ್ಟಿದಾಗಲೇ ಕಚ್ಚಾಡಿ ಬೆಳೆದ ನಿಷ್ಕುಷ್ಟ ವಂಶವಲ್ಲ ಇದು. ನನ್ನ ಗರ್ಭ ಸಂಜಾತನ ಆಜ್ಞೆ, ಸಹೋದರರ ಪ್ರತಿಜ್ಞೆ, ಪ್ರಜಾಪಾಲನೆಯ ಅನುಜ್ಞೆ. ಸುಯೋಧನ, ಇತಿಹಾಸವು ನನ್ನನ್ನು ಜರೆಯಬಹುದು, ಪುರಾಣವು ನನ್ನನ್ನು ಶಪಿಸಬಹುದು. ಪೀಳಿಗೆ ಪೀಳಿಗೆಗೂ ಈ ಶಕುನಿಯು ಶಾಪವಾಗಬಹುದು. ಈ ಶಕುನಿ ಎಂಬ ಮೂರಕ್ಷರದ ಅರ್ಥವನ್ನು ತಿಳಿಯದ ಮೂಢ, ಹೇಳುವೆನು ಕೇಳು. ಶಾ ಎಂದರೆ
ಶಕ್ತಿ ಪ್ರಧಾನದಿಂದ ಕೋ ಎಂದರೆ ಈ ನಿನ್ನ ಗುರುವಂಶವನ್ನು ನೀ ಎಂದರೆ ನಿನ್ನಿಂದಲೇ ನಿರ್ನಾಮ ಮಾಡುವವರೇ ಶಕುನಿ. ಶಕುನಿಯಿಂದ ಕುರುವಂಶ ನಿರ್ವಂಶ. ಸುಯೋಧನ, ಇವು ದಾಳಗಳಲ್ಲವೋ, ಹಿರಿಯರ ದಗ್ರಿ ಮೂಳೆಗಳಿಂದ ರಚಿಸಲ್ಪಟ್ಟ ಕೂತಾಂತರ ದಾಳಗಳು. ದಾಳಗಳಲ್ಲವೋ ಮರುಳೇ ಇವುಗಳು ದಾಳಗಳಲ್ಲವೋ. ದಾಳಗಳಲ್ಲವೋ ಮರುಳೇ ಇವುಗಳು ದಾಳಗಳಲ್ಲವೋ. ಜನ್ಮದಾದ ನನ್ನೊಳಗೊಂಡ ಹೆಣ್ಣನು ಜಲ ದೇಹದ ಮೂಳೆಗಳು. ಜನ್ಮದಾದ ನನ್ನೊಳಗೊಂಡ ಹೆಣ್ಣನು ಜರ ದೇಹದ ಮೂಳೆಗಳು. ಅನುಜರ ದೇಹದ ಮೂಳೆಗಳು ಮೂಳೆಗಳು ಮೂಳೆಗಳು. ದಾಳಗಳಲ್ಲವೋ ಮರುಳೇ ಇವುಗಳು ದಾಳಗಳಲ್ಲವೋ. ನನ್ನ ತಂದೆ ತಮ್ಮಂದಿರ ಗೋಳು, ಮುಂದೆ ನಿನ್ನ ಕುರುವಂಶವೇ ಹಾಳೋ. ನನ್ನ ತಂದೆ ತಮ್ಮಂದಿರ ಗೋಳು, ಮುಂದೆ ನಿನ್ನ ಕುರುವಂಶವೇ ಹಾಳು. ಕಾಳ ಸರ್ಪವನ್ನು ತುಳಿದೆಚ್ಚರಿಸಿ ಕೂಳ ಕೌರವನಿಗೇಳು. ಕಾಳ ಸರ್ಪವನ್ನು ತುಳಿದೆಚ್ಚರಿಸಿದ ಕೂಳ ಕೌರವನಿಗೇಳು. ನಾಳೆ ನಡೆಯಲಿರುವ ಘೋರ ಕೌರಗತಿ ಕೌರವರೆಳಗಳ ಸಾಲು ಸಾಲು. ನಾಳೆ ನಡೆಯಲಿರುವ ಘೋರ ಕೌರಗತಿ ಕೌರವರೆಳಗಳ ಸಾಲು ಸಾಲು. ಸರ್ಪ ಕಿರೀಟವ ಧರಿಸಿ ಸರ್ಪದ ಮೆರೆಯುವ ದುರುಳನ ಕೇಳು. ಸರ್ಪ ಕಿರೀಟವ ಧರಿಸಿ ದರ್ಪದ ಮೆರೆಯುವ ದುರುಳನ ಕೇಳು. ಗದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ. ಗದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದಿಂದ ತೊಡೆಯನ್ನು ಮುರಿಸಿ. ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದಿಂದ ತೊಡೆಯನ್ನು ಮುರಿಸಿ. ಮರ್ಮಾಂಗದಿ ನಿನ್ನ ತೊಡೆಯನ್ನು ಮುರಿಸಿ. ದಾಳಗಳಲ್ಲವೋ ಮರುಳೇ ಇವುಗಳು ದಾಳಗಳಲ್ಲವೋ. ದಾಳಗಳಲ್ಲವೋ ಮರುಳೇ ಇವುಗಳು ದಾಳಗಳಲ್ಲವೋ. ಜನ್ಮದಾದ ನನ್ನೊಳಗೊಂಡ ನನುಜರ ದೇಹದ ಮೂಳೆಗಳು. ಜನ್ಮದಾದ ನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು. ಅನುಜರ ದೇಹದ ಮೂಳೆಗಳು ಮೂಳೆಗಳು ಮೂಳೆಗಳು. ದಾಳಗಳಲ್ಲವೋ ಮರುಳೇ ಇವುಗಳು ದಾಳಗಳಲ್ಲವೋ. ದಾಳಗಳಲ್ಲವೋ ಮರುಳೇ ಇವುಗಳು ದಾಳಗಳಲ್ಲವೋ. ದಾಳಗಳಲ್ಲವೋ ದಾಳಗಳಲ್ಲವೋ.
ವಾಸುದೇವಾ ವಾಸುದೇವಾ ಪರಮಾತ್ಮ ವಾಸುದೇವ ವಸುದೇವ ಸುತನೇ ಹೇ ಮುಕುಂದ ಪರಮಾತ್ಮ ವಸುದೇವ ಸುತನೇ ಹೇ ಮುಕುಂದ ನಿನ್ನ ನಮವನೆನೆವುದೋ ಮನಕಾನಂದ ಪರಮಾತ್ಮ ನಿನ್ನ ನಾಮವನೆನೆವುದೋ ಮನಕಾನಂದ ವಸುದೇವ ಸುತನೇ ಹೇ ಮುಕುಂದ ದೇವಕಿ ಸುತನೇ ಕೃಷ್ಣ ಮಾಧವ ಕೃಷ್ಣ ಪರಮಾತ್ಮ ವಾಸುದೇವ ದೇವಕಿ ಸುತನೇ ದುಷ್ಟ ವಿನಾಶ ದೇವಕಿ ಸುತನೇ ದುಷ್ಟ ವಿನಾಶ ಅಖಿಲಾಂಡೇಶ್ವರ ಆನಂದ ರೂಪ ವಾಸುದೇವ ಅಖಿಲಾಂಡೇಶ್ವರ ಆನಂದ ರೂಪ ದಾಸ ದಾಸರುಳು ಮುಕ್ತಿ ಪ್ರದಾತ ಪರಮಾತ್ಮ ವಾಸುದೇವ ದಾಸ ದಾಸರುಳು ಮುಕ್ತಿ ಪ್ರದಾತ ವಸುದೇವ ಸುತನೇ ಹೇ ಮುಕುಂದ ಪರಮಾತ್ಮ ನಾರಾಯಣ ನರಸಿಂಹವತಾರನೆ ಮುರಹರಿ ಮಾಧವನೇ ಪರಮಾತ್ಮ ನಾರಾಯಣ ನರಸಿಂಹವತಾರನೆ ಮುರಹರಿ ಮಾಧವನೇ ಪ್ರಹ್ಲಾದನ ಮೊರೆ ಕೇಳಿದಾಕ್ಷಣ ಅವಯವನಿತ್ತವನೇ ಪರಮಾತ್ಮ ವಾಸುದೇವ ನಾರಾಯಣ ಹರಿ ನರಸಿಂಹ ಮುರಹರಿ ಮಾಧವನೇ ಪ್ರಹ್ಲಾದನ ಮೊರೆ ಕೇಳಿದಾಕ್ಷಣ ಅವಯವನಿತ್ತವನೇ ಮಾತೆ ಸಹೋದರ ಮಾವ ಕಂಚನ ವಾಸುದೇವ ಮಾತೆ ಸಹೋದರ ಮಾವ ಕಂಚನ ನಾಶವಗೈಧವನೇ ವಿನಾಶವಗೈಧವನೇ ಶಿಶುಪಾಲದಾನವರ ಲೀಲ ಪ್ರಾಣವ ತಳೆದವನೇ ವಾಸುದೇವ ಶಿಶುಪಾಲದಾನವರ ಲೀಲ ಮಾತ್ರದಲ್ಲಿ ಪ್ರಾಣವ ತಳೆದವನೇ
ವಸುದೇವ ಸುತನೆ ಹೇ ಮುಕುಂದ ನಿನ್ನ ನಾಮವ ನೆನೆಯುವುದು ಮನಕಾನಂದ ಸುದೇವ ಸುತನೆ ಹೇ ಮುಕುಂದ ಹೇ ಮುಕುಂದ ಹೇ ಮುಕುಂದ ಪರಮಾತ್ಮ ನಾನು ಮಾಡಿದ ಕರ್ಮದ ಫಲವು ಬಹಳ ವಿಶೇಷವಾಗಿರುವುದು. ಎಂದಿಗೆ ಪರಮ ಪುರುಷನು ನನ್ನ ತಲೆಯ ಮೇಲೆ ಅಭಯ ಹಸ್ತವ ನೀಡುವನೋ, ಯಾವದಾತನು ಸಮಸ್ತಕ್ಕೂ ಕರ್ತನೋ ಅಂತಹ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನಾಚರಿಸಿ ಬಳಲುತ್ತಿರುವರು. ಅಲ್ಲದೆ ಸಹಸ್ರಾರು ವರ್ಷಗಳು ಜಡೆಸಿಲಿಯಾಗಿ ಬಿದ್ದಿದ್ದ ಹಾಲ್ಯ ಶಾಪವು ಯಾವ ಪಾದಸ್ಪರ್ಶದಿಂದ ವಿಮೋಚನೆಯಾಯಿತು. ಅಂತಹ ಮಹಿಮಾ ಪುರುಷನು ಸದ್ಗುಣಶೀಲನೂ ಆದ ಶ್ರೀಕೃಷ್ಣ ಪರಮಾತ್ಮನು ಆ ದುರ್ಯೋಧನನ ಬಳಿಗೆ ಹೋಗುತ್ತಿರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳದೇ ಇರುವನೇ? ಪರಮಾತ್ಮ, ನಿನ್ನ ದಿವ್ಯ ದರ್ಶನವಾಗುವ ತನಕ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಳ್ಳುವೆನು. ಇದೋ ಇದೋ ನಿನಗರ್ಪಿತವಾಗಲಿ ದೇವ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಪರಮಾತ್ಮ, ನಿನ್ನ ದರ್ಶನವಾಗುವವರೆಗೂ ನಿನ್ನನ್ನೇ ದಾನಿಸುವೆನು ತಂದೆ. ಕೃಷ್ಣ ಮಾಧವ ಮುರಾರೇ ಕೃಷ್ಣ ಪರಮಾತ್ಮ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮೊರೆ ಆಲಿಸಿ ಶೌರಿ. ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮೊರೆ ಆಲಿಸಿ ಶೌರಿ. ಮೊರೆ ಕೇಳಿ ನೀ ಬಾರೆಯ ಪರಮಾತ್ಮ. ರುಕ್ಮಿಣಿ ಲೋಲ ವಾರಿಜ ಮಾಲ. ಪರಮಾತ್ಮ, ರುಕ್ಮಿಣಿ ಲೋಲ ವಾರಿಜ ಮಾಲ, ವರಗುಣಶೀಲ ವಸುದೇವ ಬಾಲ. ಪರಮಾತ್ಮ, ವರಗುಣಶೀಲ ವಸುದೇವ ಬಾಲ, ಬಣ್ಣಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ ಮಾಧವ ಪರಮಾತ್ಮ, ಬಣ್ಣಿಸಲಹುದೇ ನಿನ್ನಯ ಲೀಲಾ. ನೀರಜಲೋಚನ ಋಷನ ತಾರೆಯ. ಪರಮಾತ್ಮ, ವಾಸುದೇವ, ನೀರಜಲೋಚನ
ದರುಶನ ತಾರೆಯ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆ ಹಾಲಿಸಿ ಸೌರೇ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಕೃಷ್ಣ ಶ್ರೀಹರಿ ಭಕ್ತ ಶಿರೋಮಣಿ ಇದರ ಕುಶಲವೇ? ಪೂಜ್ಯರಾದ ಭೀಷ್ಮ ದ್ರೋಣ ಕ್ಷೇಮದಿಂದಿರುವರೆ ಬಂದೆಯ ಪರಮಾತ್ಮ. ನಾನಿಂದು ಧನ್ಯನಾದೆ ವಾಸುದೇವ, ನಾನಿಂದು ಧನ್ಯನಾದೆನು ಪರಮಾತ್ಮ. ಭಕ್ತ ಶಿರೋಮಣಿ ವಾಸುದೇವ ಶ್ರೀಹರಿ ಪರಮಾತ್ಮ ವಾಸುದೇವ ಕಾಪಾಡು ತಂದೆ. ವಾಸುದೇವ ಭಕ್ತ ಶಿರೋಮಣಿ ಜ್ಞಾನಿ ವಿಭೀಷಣನಿಗಾಶ್ರಯ ಪ್ರಭು ಬಂಧ ಮನೆಗೆ ಪರಮಾತ್ಮ. ಭಕ್ತ ಶಿರೋಮಣಿ ಜ್ಞಾನಿ ವಿಭೀಷಣನಿಗಾಶ್ರಯವಿತ್ತ ಪ್ರಭು ಬಂಧ ಮನೆಗೆ ದೀನ ಕುಚೇಲನ ಪರಮ ಗೆಳೆಯ ಹರಿ ಪಾದ ಬೆಳೆಸಿದ ಹೆನ್ನ ಕುಟೀರದೊಳಗೆ ಇನ್ನಾವ ಸ್ಥಿತಿಗಿಳಿದರು ಸರಿ, ಇನ್ನಾವ ಸ್ಥಿತಿಗಿಳಿದರು ಸರಿ ನನ್ನಿ ಜೀವನ ಮಂದಹಾಸವ ಬೀರಿ ಮತಾಸವ ಬೀರಿ ಬೆಳಗಿದೆನ್ನ ಮನದಂಗಳವ ಮುಕೋಂದ ಆನಂದ ಪರಮಾನಂದ. ವಾಸುದೇವ ಭಕ್ತ ಶಿರೋಮಣಿ ಪರಮಾತ್ಮ ನಾನತೆಯಿಂದಿಗೆ ಮಹಾಧನ್ಯ ಪರಮಾತ್ಮ. ಭಕ್ತ ವಾಸುದೇವ ನಾನಾದೆ ಇಂದಿಗೆ ಮಹಾಧನ್ಯ ದೇವಾದಿ ದೇವನ ದರ್ಶನದಿಂದ ಪರಮಾತ್ಮ. ವಾಸುದೇವ ದೇವಾದಿ ದೇವನ ದರ್ಶನದಿಂದ ನಾನಾದೆ ಇಂದಿಗೆ ಮಹಾಧನ್ಯ ಪರಮಾತ್ಮ. ಭೋಗ ಭಾಗ್ಯಗಳೆಲ್ಲವೂ ಶೂನ್ಯ ಪರಮಾತ್ಮ. ಭಕ್ತ ಶಿರೋಮಣಿ ಭೋಗ ಭಾಗ್ಯಗಳೆಲ್ಲ ಹರಿಯನ್ನು ನೋನೇ ಧನ್ಯ ಪರಮಾತ್ಮ. ವಾಸುದೇವ ಭಾಗ್ಯಗಳೆಲ್ಲವೂ ಶೂನ್ಯ ಹರಿಯನ್ನು ನೋಡಿದ ನಾನೇ ಧನ್ಯ ವಾಸುದೇವ. ಮಾಧವನ ಪಾದಗಳ ಪೂಜಿಸುವ ಸುಯೋಗವ ನೀಡಿ ಪರಮಾತ್ಮ.
ಮಾಧವನ ಪಾದಗಳ ಪೂಜಿಸುವ ಸುಯೋಗವ ನೀಡಿ ಕಂಗಳ ಬೆಳಕಿನ ಮಂಗಳ ಮೂರ್ತಿ ಪರಮಾತ್ಮ ಭಕ್ತ ಶಿರೋಮಣಿ ಕಂಗಳ ಬೆಳಕಿ ಮಂಗಳ ಮೂರ್ತಿ ನಾಗಾಶಯನನ ಹರಮನದಿಂದ ಪರಮಾತ್ಮ ವಾಸುದೇವ ನಾಗಾಶಯನನ ಆಗಮನದಿಂದ ನಾನಾದೆ ಇಂದಿಗೆ ಮಹಾಧನ್ಯ ವಾಸುದೇವ ಭಕ್ತ ಶಿರೋಮಣಿ ಇದರ ನಾನಾದೆ ಇಂದಿಗೆ ಮಹಾಧನ್ಯ ದೇವಾದಿ ದೇವನ ದರ್ಶನದಿಂದ ಪರಮಾತ್ಮ ದೇವಾದಿ ದೇವನ ದರ್ಶನದಿಂದ ನಾನಾದೆ ಇಂದಿಗೆ ಮಹಾಧನ್ಯ ನಾನಾದೆ ಇಂದಿಗೆ ಮಹಾಧನ್ಯ ನಾನಾದೆ ಇಂದಿಗೆ ಮಹಾಧನ್ಯ ಭಕ್ತ ಶಿರೋಮಣಿ ಪರಮಾತ್ಮ ಏಕೆಂತ ವಿದರ ವಿಚಾರ ತಿಳಿದು ಮನದಿ ಬಲು ಸಣ್ಣಗರದಿಂದಲೇ ಏಕೆಂತ ವಿದರ ವಿಚಾರ ತಿಳಿದು ಮನದಿ ಬಲು ಸಣ್ಣಗರದಿಂದ ಮನದಿ ಭಕ್ತಿ ಸದಹಿರಲು ಏತಕ್ಕೆ ಭಕ್ತ ಶಿರೋಮಣಿ ಪರಮಾತ್ಮ ಮನದಿ ಭಕ್ತಿ ಸದಹಿರಲು ಏತಕ್ಕೆ ಬಯಲು ಭ್ರಾಂತಿ ಎಂಬಳಲುವೆ ಏಕೆ ಪರಮಾತ್ಮ ಬಯಲು ಭ್ರಾಂತಿ ಎಂಬಳಲುವೆ ಏಕೆ ಅವಸಾಗರವ ದಾಟಿಸುವೆನು ಪರಮಾತ್ಮ ಅವಸಾಗರವ ದಾಟಿಸುವೆನು ವಾಸುದೇವ ಭವಸಾಗರವ ದಾಟಿಸುವೆನು ಪರಮ ಭಾಗವತ ಭಕ್ತ ಶಿರೋಮಣಿ ವಾಸುದೇವ ಪರಮ ಭಾಗವತ ಭಕ್ತ ಶಿರೋಮಣಿ ಏಕೆಂದು ವಿದುರ ವಿಚಾರ ತಿಳಿದು ಮನದಿ ಬಲು ಸಡಗರದಿಂದಲೇ ಏಕೆ ವಿದುರ ಪರಮಾತ್ಮ ನಿನ್ನ ಕೊಂಡಾಟವು ಹಾಗಿರಲಿ ನಾನು ಮಾರ್ಗಾಯಾಸದಿಂದ ಬಳಲಿ ಬಂದಿರುವೆನು ಏನಾದರೂ ಆಹಾರವಿದ್ದರೆ ಕೊಡುವಿದರ ಪರಮಾತ್ಮ ವಿದರ ಸಕಲ ಚರಾಚರಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಟ್ಟುಕೊಂಡು ಈ ಅಣು ಸ್ವರೂಪಿಯಾದ ನನ್ನನ್ನು ಪರೀಕ್ಷಿಸಿರುವೆ ಆ ದೇವ ಇದರ? ನನ್ನಲ್ಲಿ ಗೋಮಾತೆಯ ವಿದರ ಪರಮಾತ್ಮ ನಾನೇನೋ ಕಾರ್ಯಾರ್ಥವಾಗಿ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯ ತನಕ ಸೆಳೆ ತಂದಿತು ವಿದುರ ಪರಮಾತ್ಮ ನೀನೇನು ಸಾಮಾನ್ಯನೇ ವಿದುರ ವಾಸುದೇವ ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ಇಷ್ಟಾನುಸಾರ ವಾಸುದೇವ ಇದರ ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ ವಿದುರ ನಿನ್ನಿ ಗುಣಸಾಗರ ನುಡಿ ಅಮೃತಮಯ ಮಧುರ ಭಕ್ತಿಯು ಜಗತಿ ಅಪಾರ ನಿನ್ನ ಈ
ಮಾನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ ವಿನಯ ಮಾನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ವಿದುರ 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 ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ಚಿರದಿಂದಲೇ ನೀ ಜೀವಿಸುತ್ತಿರುವೆ ಚಿರದಿಂದಲೇ ನೀ ಜೀವಿಸುತ್ತಿರುವೆ ಜಗದೊಳು ನಿನಗೆಣ ಇರುವರೆ ವಿದುರ ನಿನ್ನಯ ಗುಣಕ್ಕೆ ಸಮರಿಯರೇ ವಿದುರ ಜಗದೊಳು ನಿನಗೆಣೆ ಇರುವರೆ ವಿದುರ ನಿನ್ನಯ ಗುಣಕ್ಕೆ ಸಮರಿಯರೇ ಇದನರಿಯದು ನೀ ಮಾಮರನಂತೆ ಇದನರಿಯದೆ ನೀ ಪಾಮರನಂತೆ ವಿದುರ ವಿದುರ ಪರಮಾತ್ಮ ಸತತವು ನನ್ನನ್ನೇ ಧ್ಯಾನಿಸುತ್ತಾ ಜಗತ್ತಿನ ಭೋಗ ಭಾಗ್ಯ ವಸ್ತುಗಳನ್ನು ತ್ಯಜಿಸಿ ಕಾಮ ಕ್ರೋಧಾದಿಗಳಿಗೆ ಎಡೆಗೊಡದೆ ಈ ಕುಟೀರದಲ್ಲಿ ವಾಸ ಮಾಡಿಕೊಂಡು ಗೋಮಾತೆಯ ಕ್ಷೀರದಿಂದ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನರಿಯೇನೆ ವಿದುರ. ಪರಮಾತ್ಮ ಏನಾದರೂ ಆಹಾರವಿದ್ದರೆ ಕೊಡು ವಿದುರ. ಪರಮಾತ್ಮ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ವಾಸುದೇವ? ಏನು ಗೋಮಾತೆಯ ಕ್ಷೀರವೇ ವಿದುರ? ಪರಮಾತ್ಮ ನನಗೆ ಅತ್ಯಂತ ಪ್ರಿಯವಾದುದು ವಿದುರ. ಹಿಂದೆ ಕುಚೇಲನು ನನಗಾಗಿ ಬಹು ಪ್ರೀತಿಯಿಂದ ತಂದಿದ್ದ ಅಮೃತಕ್ಕೆ ಸಮಾನವಾದ ಅವಲಕ್ಕಿಯು ಸಾರವು ಈಗಲೂ ಸಹ ನನ್ನ ಜ್ಞಾಪಕದಲ್ಲಿದೆ ವಿದುರ. ನಾನು ಹಿಂದೆ ರಾಮಾವತಾರದಲ್ಲಿದ್ದಾಗ ಭಕ್ತಳಾದ ಶಬರಿಯು ಭಕ್ತಿಯಿಂದ ಕಚ್ಚಿ ನೋಡಿ ಹಾರಿಸಿ ತಂದಿಟ್ಟಿದ್ದ ಹಣ್ಣಿನ ರುಚಿಯಂತೂ ಆಹಾ ಈಗಲೂ ಸಹ ಮರೆಯುವಂತಿಲ್ಲ ವಿದುರ. ಪರಮಾತ್ಮ ಅವೆಲ್ಲಕ್ಕಿಂತಲೂ ಮಿಗಿಲಾದದ್ದು ನಿನ್ನಲ್ಲಿರುವ ಈ ಗೋಮಾತೆಯ ಕ್ಷೀರವು. ಎಲ್ಲಿ ಅದನ್ನೇ ಕೊಡು ವಿದುರ. ಪರಮಾತ್ಮ ವಿದುರ, ಇಟ್ಟಿದ್ದ ಕ್ಷೀರವನ್ನು ತಮಗರ್ಪಿಸಿ ನಾನೇ ಪಾನ ಮಾಡಿಬಿಟ್ಟನಲ್ಲ ದೇವಾ, ನಾನೇ ಪಾನ ಮಾಡಿಬಿಟ್ಟೆ ವಿದುರ. ಪರಮಾತ್ಮ ನನಗೆ ಅರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ? ಎಲ್ಲಿ ಆ ಪಾತ್ರೆಯನ್ನು ಕೊಡು ವಿದುರ. ಪರಮಾತ್ಮ ವಿದುರ, ವಿದುರ, ಏಕೆ ತವಕ ಪಡುತ್ತಿರುವೆ ಪರಮಾತ್ಮ? ವಿದುರ, ಇದು ಸ್ವೀಕರಿಸಿ ದೇವಾ. ನೋಡಿದೆಯಾ ವಿದುರ? ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರು ಇಲ್ಲವೆಂದು ಹೇಳುತ್ತಿದೆಯಲ್ಲ, ನೀನೆಂತ ಸುಳ್ಳುಗಾರನಯ್ಯ. ಪರಮಾತ್ಮ ವಿದುರ, ಇದರಿಂದ ನಿಮ್ಮ ತುದಿ ನಾಲಿಗೆಯು ನೆನೆಯುವಂತಿಲ್ಲವಲ್ಲ ದೇವಾ? ಏಕೆ ವಿದುರ, ಏಕೆ ನೆನೆಯುವುದಿಲ್ಲ? ನೋಡುತ್ತಿರು. ಪರಮಾತ್ಮ ವಾಸುದೇವ ಶ್ರೀಹರಿ ಶ್ರೀಕೃಷ್ಣ ಪರಮಾತ್ಮ ವಾಸುದೇವ ವಿದುರ, ಪರಮಾತ್ಮ ಮನೆಯಲ್ಲಿ ಕ್ಷೀರ ಸಾಗರವನ್ನಿಟ್ಟುಕೊಂಡು ಕ್ಷೀರವಿಲ್ಲ ಎಂದು ಹೇಳುತ್ತಿದೆಯಲ್ಲ, ನೋಡಿದೆಯಾ? ನೀನು ಕೊಟ್ಟ ಕ್ಷೀರವು ನಿನ್ನ ಭಕ್ತಿ ಎಂಬ ಕ್ಷೀರ ಸಾಗರವಾಗಿ ಉಕ್ಕಿ ಹರಿಯುತ್ತಿರುವುದು.
ಅದು ಹತ್ತ ನೋಡುವಿದರ ಪರಮಾತ್ಮ ವಿದುರ, ಧನ್ಯನಾದೆ ತಂದೆ, ಧನ್ಯನಾದೆ. ಬ್ರಹ್ಮಾಂಡದೀಶಂ ಪರಮಾತ್ಮ ವಿದುರ, ಬ್ರಹ್ಮಾಂಡದೀಶಂ ಭುವಿಯೋ ಭಕ್ತ ಪರಿಪಾಲನ ಸಪ್ತಾದಿ ಮುನಿವಂದಿತೋ ದಾನವ ಕುಲ ವಿನಾಶಿತ ಪರಮಾತ್ಮ ಕರುಣಾಕರ ಪಾಲಿಸೈ ಶ್ರೀಧರ ಪರಮಾತ್ಮ ಮುರುಳೀಧರ ಕರುಣಾಕರ ಪಾಲಿಸೈ ವಾಮನ ರೂಪದ ಬಲಿಹರ ಪರಮಾತ್ಮ ವಾಸುದೇವ ವಾಮನ ರೂಪದ ಬಲಿಹರ ನಿಮ್ಮನ್ನ ಮಾಡಿದೇನೋ ಬಲು ಭಮರ ಪರಮಾತ್ಮ ವಾಸುದೇವ ವಾಮನ ರೂಪದ ಬಲಿಹರ ನಿನ್ನ ನಾಮಾಗಿದೇನೋ ಬಲು ಗಮನ ಪಾಮರರುಳು ನೀ ಕರುಣೆಯ ತೋರಿ ಪರಮಾತ್ಮ ವಾಸುದೇವ ಪಾಮರರುಳು ನೀ ಕರುಣೆಯ ತೋರಿ ತಾಮಸ ನೀಗಿದ ದಾಮೋದರ ಪರಮಾತ್ಮ ತಾಮಸ ನೀಗಿದ ದಾಮೋದರ ಸಾಗರ ಶಯನ ಚಿರ ಸಾಗರ ಶಯನ ಸಾಗರ ಶಯನ ಚಿರ ಸಾಗರ ಶಯನ ಚಿರ ಸಾಗರ ಶಯನ ಪರಮಾತ್ಮ ವಿದುರ, ನಾನಿಂದು ಧನ್ಯನಾದೆ ವಾಸುದೇವ, ನಾನಿನ್ನು ಧನ್ಯನಾದೆ. ನಿನ್ನನ್ನು ಪಡೆದ ಆ ವಸುದೇವ ದೇವಕಿಯರೇ ಧನ್ಯರು. ಪರಮಾತ್ಮ ವಿದುರ, ತಾವು ದಯ ಮಾಡಿಸಿದ ಕಾರಣವನ್ನು ತಿಳಿಯಬಹುದೇ? ವಿದುರ, ಪರಮಾತ್ಮ ನಾನು ಪಾಂಡವರ ರಾಯಭಾರಿಯಾಗಿ
ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರುವೆನು. ಪರಮಾತ್ಮ, ವಿದುರ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿಡುದನ್ನು ಪಡೆದ ನೀವೇ ಧನ್ಯರು. ತಮ್ಮ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು ವಾಸುದೇವ. ವಿದುರ, ಪರಮಾತ್ಮ, ನಾನು ನನ್ನ ಸೋದರತ್ತೆಯಾದ ಕುಂತಿ ದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ದುರ್ಯೋಧನನ ಆಸ್ಥಾನಕ್ಕೆ ಬರುವೆನು. ಅಲ್ಲಿ ಎಂದೂ ನಡೆಯದಂತ ಒಂದು ವಿಚಿತ್ರವಾದ ಘಟನೆಯು ನಡೆಯುವುದು. ಅದನ್ನು ನೀನು ಸಹ ನೋಡುವೆಯಂತೆ. ಅಲ್ಲಿಗೆ ಭಾವಿದುರ. ಪರಮಾತ್ಮ, ವಿದುರ, ನೀವಿಲ್ಲದಿರುವ ಸ್ಥಳದಲ್ಲಿ ವಿಚಿತ್ರವಲ್ಲದೆ ಮತ್ತೇನಿರುವುದು ವಾಸುದೇವ. ಪರಮಾತ್ಮ, ವಿದುರ, ವಿದುರ, ಮರೆತಿದ್ದೆನು. ನೀನು ಬರುವಾಗ ನಿನ್ನ ಬಳಿಯಲ್ಲಿರುವ ಸರ್ವೋತ್ತಮವಾದ ಶಿವಧನಸ್ಸನ್ನು ತೆಗೆದುಕೊಂಡು ಬಾ. ಪರಮಾತ್ಮ, ಅದರಿಂದ ಒಂದು ಮಹತ್ತರವಾದ ಘಟನೆಯು ನಡೆಯಬೇಕಾಗಿದೆ. ವಾಸುದೇವ, ಶ್ರೀಹರಿ, ಜಗದ ಜೀವನದ ತನು ನೀನೇ, ಜಗದ ಜೀವನ ದಾತನು ನೀನೇ. ಪರಮಾತ್ಮ, ಜಗದ ಜೀವನದ ತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ ವಾಸುದೇವ. ನಿರ್ಮಲಾತ್ಮಕ ನಿಮ್ಮ ನಿಗಮ ಗೋಚರನೆ, ನಿರ್ಮಲಾತ್ಮಕ ನಿಮ್ಮ ಬಲ್ಲವರಿಲ್ಲ ಜಗದ ಜೀವನದಿ. ಪರಮಾತ್ಮ, ಬಲ್ಲವರಿಲ್ಲ ಜಗದ ಜೀವನದಿ, ಭವನೆಗೆ ಸಿಲುಕಿದ ಭ್ರಾಂತಿಯ ಮನುಜರ. ವಾಸುದೇವ, ಭವನೆಗೆ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ನೀ ಪರಿಪಾಲಿಸೋ. ಪರಮಾತ್ಮ, ಭವರೋಗ ವೈದ್ಯ ನೀ ಪರಿಪಾಲಿಸೋ. ಜಗದ ಜೀವನದ ತನು ನೀನೇ, ಜಗದ ಜೀವನ ದಾತನು